ಪ್ರಭು ಯೇಸುವಿನಲ್ಲಿ ಅನುಗ್ರಹಿತರಾದ ಪ್ರಿಯರೇ, ಈ ದಿನವನ್ನು ನೆನೆಸಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಡೈಲಿ ಬ್ಲೆಸ್ಸಿಂಗ್ ಎಂಬ ವಚನ ಶುಶ್ರೂಷೆಯಲ್ಲಿ ವಾಕ್ಯವನ್ನು ಆಲಿಸುವ ಎಲ್ಲರನ್ನು ಪ್ರಭುವಿನ ಪ್ರೀತಿಯಲ್ಲಿ ಕಂಡು ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸುತ್ತೇನೆ. ದೇವರ ಪ್ರೀತಿ ನಿಮ್ಮನ್ನು ಆವರಿಸಲಿ. 1 ನಿಮಿಷ ಪ್ರಾರ್ಥಿಸಲೇ. ಪ್ರಭುವೇ, ಈ ದಿನ ವಾಕ್ಯ ಆಲಿಸುವವರನ್ನು ನೀವು ಮುಟ್ಟಿರಿ. ಈ ವಾಕ್ಯವನ್ನು ಆಲಿಸುವವರನ್ನು ಸೌಖ್ಯ ಮಾಡಿರಿ, ಬಿಡುಗಡೆ ನೀಡಿರಿ, ನಿರೀಕ್ಷೆಯಿಂದ ತುಂಬಿಸಿರಿ. ಇವರನ್ನು ಸಾಕಿ ಸಲಗಿ ಸಂರಕ್ಷಿಸಿರಿ. ಈ ವಾಕ್ಯ ಆಲಿಸುವವರನ್ನು, ಅವರ ಕುಟುಂಬವನ್ನು ದೈವಿಕ ಸಂರಕ್ಷಣೆಯಲ್ಲಿ ದೃಢಪಡಿಸಿರಿ. ಪ್ರಭುವೇ, ಈ ಮುಂಜಾನೆ ವಾಕ್ಯ ಆಲಿಸುವಾಗ ನನಗೆ ಈ ದಿನ ಬೇಕಾದ ಎಲ್ಲಾ ಅನುಗ್ರಹವನ್ನು ನೀಡಿರಿ ಸ್ವಾಮಿ ಎಂದು ವಿಶ್ವಾಸದಿಂದ ವಾಕ್ಯವನ್ನು ಆಲಿಸೋಣ. ಪ್ರಭುವೇ, ನಾನು ನಿಮ್ಮನ್ನು ಆಶ್ರಯಿಸುತ್ತೇನೆ ಎಂದು ವಿಶ್ವಾಸದಲ್ಲಿ ಘೋಷಿಸಿ ನಮಗೆ ದೇವರ ವಾಕ್ಯವನ್ನು ಆಲಿಸೋಣ. ಇಂದಿನ ವಾಕ್ಯ ಕೀರ್ತನೆಗಳು 115ನೇ ಅಧ್ಯಾಯ 12ರಿಂದ 14ರವರೆಗೆ ವಾಕ್ಯಗಳು. ವಾಕ್ಯವನ್ನು ಆಲಿಸೋಣ. ಆಶೀರ್ವದಿಸುವನು ಪ್ರಭು, ಮರೆಯದೆ ನಮ್ಮನ್ನು. ಇಸ್ರಾಯೇಲ್ ವಂಶವನ್ನು, ಆರೋನನ ಕುಲವನ್ನು ಆಶೀರ್ವದಿಸುವನು ಪ್ರಭು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನು. ಚಿಕ್ಕವರು ದೊಡ್ಡವರೆನ್ನದೇ ಭಯಭಕ್ತಿಯುಳ್ಳವರನ್ನು ವೃದ್ಧಿಗೊಳಿಸಲಿ ಪ್ರಭುವು ನಿಮ್ಮನ್ನು, ವೃದ್ಧಿಗೊಳಿಸಲಿ ನಿಮ್ಮ ಮಕ್ಕಳನ್ನು. ದೇವರಲ್ಲಿ ಆಶ್ರಯಿಸುವ ಕುಟುಂಬವೇ, ದೇವರು ನಿಮ್ಮನ್ನು ಅನುಗ್ರಹಿಸುತ್ತಾರೆ. ದೇವರಲ್ಲಿ ಆಶ್ರಯಿಸುವ ಒಬ್ಬ ಶುಶ್ರೂಷಕರ ನೀವು, ದೇವರು ನಿಮ್ಮನ್ನು ಅನುಗ್ರಹಿಸುತ್ತಾರೆ. ನಮಗೆ ಹೇಳೋಣವೇ, ಬೇರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ನಿಮ್ಮನ್ನು ಆಶ್ರಯಿಸುತ್ತೇನೆ. ನನಗೂ ನನ್ನ ಕುಟುಂಬಕ್ಕೂ ಆಶ್ರಯ ದೇವರಲ್ಲಿ ಮಾತ್ರ. ದೇವರಲ್ಲಿ ಆಶ್ರಯಿಸುವ ನಿಮ್ಮನ್ನು ದೇವರು ಅನುಗ್ರಹಿಸುತ್ತಾರೆ. ನಮ್ಮ ತಲೆಮಾರನ್ನು ಅನುಗ್ರಹಿಸುತ್ತಾರೆ. ಕುಟುಂಬದ ಎಲ್ಲಾ ಸದಸ್ಯರನ್ನು ಅನುಗ್ರಹಿಸುತ್ತಾರೆ. ನೀವು ವಾಕ್ಯವನ್ನು ಕಳಿಸಿಕೊಡುವಾಗ ಅದರಿಂದ ವಾಕ್ಯ ಆಲಿಸುವವರು ಅನೇಕರಿದ್ದಾರೆ. ಪ್ರಿಯರೇ, ನಿಮ್ಮ ಒಂದೊಂದು ಶುಶ್ರೂಷೆಯು ದೇವರು ಅನುಗ್ರಹಿಸುತ್ತಾರೆ. ಹಲ್ಲೆಲೂಯಾ. ಪ್ರಭುವೇ, ಇಂದು ವಾಕ್ಯ ಆಲಿಸುವ ಎಲ್ಲರನ್ನು ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸುತ್ತೇನೆ. ನೀವು ಹೀಗೆ ಪ್ರಾರ್ಥಿಸಿರಿ. ಪ್ರಭುವೇ, ನಿಮ್ಮನ್ನು ಆಶ್ರಯಿಸುವ ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಎಲ್ಲಾ ನಿಯೋಗವನ್ನು, ನಮ್ಮ ಹಣಕಾಸಿನ ಮಾರ್ಗವನ್ನು ಎಲ್ಲವನ್ನು ನೀವು ಅನುಗ್ರಹಿಸಿರಿ. ಪ್ರಿಯರೇ, ಇಂದು ಆಲಿಸಿದ ದೇವರ ವಾಕ್ಯದೊಂದಿಗೆ ಪ್ರಭು ಯೇಸುವಿನ ಆಶೀರ್ವಾದವನ್ನು ಸ್ವೀಕರಿಸೋಣ. ನಮ್ಮ ಪ್ರಭು ಯೇಸು ಕ್ರಿಸ್ತರ ವರಪ್ರಸಾದವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಮ್ಮೊಡನೆ ಇರಲಿ. ರೋಗಗಳಿಂದ, ಅಪಘಾತದಿಂದ, ದುರ್ಮರಣದಿಂದ, ಅಗಾಲಿದ ಮರಣದಿಂದ, ಅಸೂಯೆಯಿಂದ, ಮೋಸೆ ವಂದನೆ ಇರಿಂದೆಲ್ಲ ದೇವರು ನಮ್ಮನ್ನು ಸಂರಕ್ಷಿಸಲಿ.